ನಟ ದಿಲೀಪ್ ರಾಜ್ ಅವರು ಇಹಲೋಕ ತ್ಯಜಿಸಿ ಇಂದಿಗೆ ಅದಾಗಲೇ 9 ದಿನಗಳು ಕಳೆದಿವೆ. ಕುಟುಂಬದ ನೋವಂತೂ ಹೇಳತೀರದು. ಪ್ರತಿದಿನ ದಿಲೀಪ್ ಅವರ ನೆನಪುಗಳ ನೋವಲ್ಲಿ ಬೇಯುತ್ತಿದ್ದಾರೆ. ಗೆಳೆಯರಿಗೂ ಈ ಅಗಲಿಕೆಯನ್ನು ಅರಗಿಸಿಕೊಳ್ಳುವುದಕ್ಕೆ ಆಗುತ್ತಿಲ್ಲ. ಶಾಕ್ನಲ್ಲಿರುವ ಸ್ನೇಹಿತ, ನಟ, ನಿರ್ದೇಶಕ ನವೀನ್ ಕೃಷ್ಣ ಅವರು ಗೆಳೆಯ ದಿಲೀಪ್ ರಾಜ್ ಅವರ ನೆನಪುಗಳನ್ನು ಹಾಡಿನ ಮೂಲಕ ಬಿಚ್ಚಿಟ್ಟಿದ್ದಾರೆ. ಅಗಲಿದ ಗೆಳೆಯನಿಗೆ ಸಂಗೀತ ನಮನ ಸಲ್ಲಿಸಿದ್ದಾರೆ. ನಟ ನವೀನ್ ಕೃಷ್ಣ ಮತ್ತು ದಿಲೀಪ್ ರಾಜ್ ಅವರು ಒಂದೇ ಕಾಲೇಜಿನಲ್ಲಿ ಓದಿದವರು. ಒಟ್ಟೊಟ್ಟಿಗೆ ಸಿನಿಮಾ ಕನಸು ಕಂಡವರು. ನೋವು ನಲಿವುಗಳನ್ನು ಹಂಚಿಕೊಂಡವರು. ಒಟ್ಟಿಗೆ ರಂಗಭೂಮಿ, ಕಿರುತೆರೆ, ಸಿನಿರಂಗಕ್ಕೆ ಕಾಲಿಟ್ಟವರು. ಕಷ್ಟದ ದಾರಿಯಲ್ಲಿ ಒಬ್ಬರಿಗೊಬ್ಬರು ಸಾಥ್ ಕೊಟ್ಟವರು. ಮೊದಲು ನಟನಾದ ದಿಲೀಪ್ ರಾಜ್ ಅವರು ನವೀನ್ ಕೃಷ್ಣ ಅವರಿಗೆ ಅತ್ಯಂತ ಕಷ್ಟದ ಸಮಯದಲ್ಲಿ ಕೈ ಹಿಡಿದಿದ್ದರಂತೆ. ಯಶಸ್ಸು ಕಾಣದೆ ಕೊರಗುತ್ತಿದ್ದ ಗೆಳೆಯನಿಗೆ ನೀನ್ಯಾಕೆ ನಿರ್ದೇಶನ ಮಾಡಬಾರದು ಎಂದು ಹುರಿದುಂಬಿಸಿದರಂತೆ. ಅಲ್ಲಿಂದ ನಿರ್ದೇಶನದ ಮಜಲಿಗೆ ಹೋದರು ನವೀನ್ ಕೃಷ್ಣ. ಈ ವಿಚಾರವನ್ನು ಬಹಳಷ್ಟು ಬಾರಿ ಹೇಳಿಕೊಂಡಿದ್ದಾರೆ ನವೀನ್ ಕೃಷ್ಣ. ಅದ್ಭುತವಾಗಿ ಹಾಡುವ ಕಲೆ ಬಲ್ಲವರು ನಟ ನವೀನ್ ಕೃಷ್ಣ. ಸಾಹಿತ್ಯದಲ್ಲೂ ಎತ್ತಿದ ಕೈ. ಗೆಳೆಯ ದಿಲೀಪ್ ರಾಜ್ ಅವರನ್ನು ಹಾಡಿನ ಮೂಲಕ ಕೊಂಡಾಡಿದ್ದಾರೆ. ಒಂದಾನೊಂದು ಕಾಲದಲ್ಲಿ ಚಿಕ್ಕದೊಂದು ಗೂಡಿನಲ್ಲಿ ಜನಿಸಿದ ಕಂದನು ರಾಜನಾಗಲು, ಊರೆಲ್ಲ ಬೆಳಗಲು ದಿಲೀಪನಾಗಲು, ಕಲೆಯೇ ಅವನ ಉಸಿರಾಯಿತು, ನಗುವೇ ಅವನ ಹೆಸರಾಯಿತು, ವಿದ್ಯೆ ಅವನ ಜೊತೆಯಾಯಿತು, ಸಾಧನೆ ರೂಢಿಯಾಯಿತು, ಹಸಿದವರ ಅನ್ನದಾತ, ಹುಡುಕಿದರೂ ಸಿಗದ ಗುಣವಂತ, ಯಾರೇ ಕೈ ಮುಗಿದರೂ ಬಿಡದೆ ಕೈ ಹಿಡಿಯುವಾತ, ವಿಧಿಯು ಬಂದು ಕರೆದರೂ ಸಾವಿಗೂ ಕೈ ಚಾಚಿದಾತ ಎಂದು ಮನ ಮುಟ್ಟುವಂತೆ ಬರೆದು ಹಾಡಿದ್ದಾರೆ. ಹಾಡಿನ ವಿಡಿಯೋವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿರುವ ನವೀನ್ ಕೃಷ್ಣ ಅವರು ಕ್ಯಾಪ್ಷನ್ನಲ್ಲಿ ನನ್ನನ್ನು ನಿರ್ದೇಶಕ ಮಾಡಿದ ನಿರ್ದೇಶಕನಿಗೆ ಎಂದು ಕೈ ಮುಗಿದ ಸಿಂಬಲ್ ಹಾಕಿದ್ದಾರೆ. ನೀನಿಲ್ಲ ಅಂತ ನಾನು ಒಪ್ಪಲ್ಲ, ನೀನು ಎಲ್ಲಿದ್ದರೂ ಎಂದಿನಂತೆ ನಗು ನಗುತ್ತಾ ಇರು, ಲವ್ ಯು ದಿಲೀಪ ಎಂದು ಭಾವುಕರಾಗಿ ಬರೆದುಕೊಂಡಿದ್ದಾರೆ ನಟ ನವೀನ್ ಕೃಷ್ಣ. ನವೀನ್ ಕೃಷ್ಣ ಅವರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ.